ಅದಿರೋದು ರಕ್ತದ ಕಿರೀಟದಲ್ಲಿ ವಜ್ರ ಶೋಧಿಸುವಂತೆ, ಸಾಗರದ ತಳದಲ್ಲಿ ಮುತ್ತು ಶೋಧಿಸುವಂತೆ, 4 ಕೋಟಿ ಕನ್ನಡಿಗರ ಮಧ್ಯದಲ್ಲಿ ನೀ ಎದ್ದು ಕಾಣುವ ನನ್ನ ಆತ್ಮೀಯ ಗೆಳತಿಯನ್ನು ಮರೆಯಲು ಸಾಧ್ಯವೇ ಸುಮಿತ್ರೆ. ನೀನೇ ನನ್ನನ್ನು ಮರೆತ ಈ ಮಾತು ಅಂತ ಹೇಳ್ತಾ ಇದ್ದಾರೆ. ಸಮಯದಲ್ಲಿ ಅಲೆಗಳು ಕಣ್ಮರೆಯಾಗಬಹುದು, ಹಾಗೆ ಸಮಯದಲ್ಲಿ ನೀರು ಬಾಡಿ ಹೋಗ್ಬೋದು. ಆದ್ರೆ ನಿಮ್ಮನ್ನು ಈ ಸಾವಿತ್ರಿ ಪಡೆಯೋದಕ್ಕೆ ಎಂದಿಗೂ ಸಾಧ್ಯವಾಗಿರೋ ಮಾತು. ಸುಮಿತ್ರ, ನಮ್ಮಿಬ್ಬರ ಪ್ರೀತಿಯ ನೌಕೆ ಸಾಗರದ ಅಪ್ಪರದ ಅಲೆಗಳಿಗೆ ಸಿಲುಕದೆ ನಿರಂತರವಾಗಿ ದಡ ಸೇರಿದರೆ ಅನ್ನೇ ನಮ್ಮ ಪ್ರೇಮ ಇದೆ. ನಮ್ಮದು ಅಮರ ಪ್ರೇಮ. ನಮ್ಮ ನಲುಮೆಯ ಆಸೆ ಕುಡಿ ಬರ್ತದೆ. ಚಿಗುರೊಳಗೂ ದಿಗಂತದ ಜಗದ ನೋಡಿ, ಮನುಷ್ಯನಿಗೆ ಅತಿ ಆಸೆ ಒಳ್ಳೇದಲ್ಲ ಅಂತ ಕಾಣಿಸುತ್ತೆ. ನೋಡಿ, ಆ ಒಳ್ಳೆ ಸಮಯ ಮೂಡಿ ಬಂದಾಗ ಈ ನಿಮ್ಮ ಕೈಯಿಂದಲೇ ನೋಡಿ ನನಗೆ ತಾಳಿ ಕಟ್ಟಿ ನಾವಿಬ್ಬರು ಸಂತೋಷವಾಗಿ ಜೀವನ ಮಾಡ್ಬೋದು. ನೀನು ನನ್ನ ಪಾಲಿಗೆ ಬಯಸದ ಬಂದ ಭಾಗ್ಯ. ಕಣ್ಣೆಯಾದ ನನಗೆ ಕಂಕಣ ಬಲ ಕೂಡಿ ಬಂದು ಮುತ್ತೈದೆಗೆ ನಾ ಕಟ್ಟಿ ನನ್ನ ಕನಸಿನ ಲೋಕಕ್ಕೆ ಕರೆದೊಯ್ದು ನನ್ನ ಮನದಲ್ಲಿ ಯಾವಾಗ ನೋಡಿದ್ರು ಈ ಕನಸಿನಲ್ಲಿ ಮುಳುಕೊಂಡು ಬರೀ ಕನಸೇ ಕಾಯ್ತಾ ಇರ್ತಾರೆ. ಒಂದ್ಸಲ ಅಣ್ಣನ ಹತ್ರ ಮಾತಾಡಿ ಅಣ್ಣ ಏನಾದ್ರೂ ಮುಂದೆ ಹೋಗಿದ್ರೆ ನಮ್ಮ ಅದೃಷ್ಟ ಅಂದ್ರೆ ಭೂಮಿ ಮೇಲೆ ಇಲ್ಲ ಅಂತ ಹೇಳಿದ್ರು. ಸುಮಿತ್ರ, ಒಂದು ಮಾತು ಮುಂದಕ್ಕೆ ಜನ 1000 ಮಾತು ಕೇಳಿ ನಾನು ಖಂಡಿತವಾಗ್ಲೂ ನಡೆಸ್ಕೊಡ್ತೀನಿ. ನಿನ್ನ ನಿಶ್ಚಯದಿಂದ ನಾನಿನ್ನ ಪತಿಯಾಗಿ ಮುಂದೇನಾದರೂ ದೃಷ್ಟಿಸಿಕೊಂಡರೆ ಏನ್ ಮಾತು ಇದ್ದೀರಾ? ದಯವಿಟ್ಟು ಇಂಥ ಮಾತುಗಳನ್ನೇ ಯಾವತ್ತಿಗೂ ಆಡ್ಬೇಡಿ. ನೋಡಿ, ನಾನು ಸಂತೋಷವಾಗಿ ನಿಮ್ಮ ಜೊತೆ ಇರೋಷ್ಟು ದಿನ ಸಂತೋಷವಾಗಿ ಬಾಳಿ ಬದುಕಬೇಕು ಅಂತ ಆಸೆ ಇಟ್ಕೊಂಡು ತನ್ನ ಸಾವು ಅಂತ ಬಂದ್ರೆ ನಿಮ್ಮ ಮಣ್ಣಲ್ಲಿ ಸಾಯ್ಬೇಕು, ಪ್ರಾಣ ಬಿಡಬೇಕು. ಅಷ್ಟೇ ಅಲ್ಲದೆ ಪತಿವ್ರತೆಯಾಗಿ ನಿಮ್ಮ ಜೊತೆ ಜೀವನ ಮಾಡಿ ನಿಮ್ಮ ತೋಳಕ್ಕೆ ಪ್ರಾಣ ಬಿಡಬೇಕು ಅಂತ ಆಸೆ ಪಡ್ಕೊಂಡಿರ್ಬೇಕಾದ್ರೆ ಯಾಕಿಂತ ಮಾತು ಎಲ್ಲ ಅನಂತರಿಗೂ ಆ ದೇವರು ಅಂತ ಹೇಳಿ ಒಬ್ಬ ಇರ್ತಾರೆ. ಆದ್ರೆ ನಮ್ಮ ಪ್ರೀತಿಗೆ ರಕ್ಷಿಸೋದಕ್ಕಿಂತ ಆ ದೇವರು ಖಂಡಿತವಾಗ್ಲೂ ಪ್ರೀತಿ ನಮ್ಕಾರನ್ನ ತೋರಿಸ್ತಾನೆ ನಂಬಿಕೆ ಇದೆ. ಏಳೇಳು ಜನ್ಮದಲ್ಲಿ ನೀನೇ ನನ್ನ ಸತಿ, ನಾನೇ ನಿನ್ನ ಪತಿ. ಹೂವಾಗಿ ನೀ ಅರಳಿ ನಿಂತಾಗ ತುಂಬಿಯಾಗಿ ನೀ ಒಪ್ಪಿಗೆ ಅಪ್ಪಣೆ ತರೆದರೆ ನಾನಿನ್ನ ಮೊದಲನೇ ಸುಮಿತ್ರ, ಮನೆ ಅಕ್ಕಿ ಕೂಡಿದರೆ ಅಳಿದವರೇ ಬೇಕಿಲ್ಲ. ನನ್ನ ನಿನ್ನ ಪ್ರೇಮದ ಕೋಟೆಯು ಭದ್ರವಾಗಿರುವವರೆಗೂ ಅದನ್ನು ಒಡೆಯಲು ಜಗದ ರಕ್ಷಕರು ಆಗದು. ನೋಡಿ, ಸ್ನೇಹ ಎಂಬ ಗುಡ್ಡದ ಮೇಲೆ ಪ್ರೀತಿ ಎಂಬ ಗುಡಿ ಕಟ್ಟಿ ಮಾನವೀಯತೆ ಪದ್ಧತಿ ಬೆಳಗೋಣ. ಈ ಮಾತಿಗೆ ತಪ್ಪಿದ್ದಲ್ಲಿ you.
ಮಾತು ನೋಡಿ, ಯಾವ್ದಾದ್ರು ಕಾರಣ ಮಾಡ್ಕೊಂಡು ನೀವು ನಮ್ಮ ಮನೆಗೆ ಬರ್ಬೋದಲ್ವಾ? ಯಾವುದಕ್ಕೂ ಕಾಲ ಕೂಡಿ ಬರಬೇಕಲ್ಲ ಸುಮಿತ್ರ, ಖಂಡಿತ ಬರುತ್ತೇನೆ. ನಿಮ್ಮ ಅಣ್ಣನವರ ಒಪ್ಪಿಗೆ ನಾ ಪಡೆಯುತ್ತೇನೆ. ನೋಡಿ, ಯಾವ್ದಾದ್ರು ಕಾರಣ ಕೊಟ್ಟು ನಾನು ನಿಮ್ಮ ಮನೆಗೆ ಬರ್ಬೇಕು ಅಂತ ನನ್ನ ಆಸೆ. ದಯವಿಟ್ಟು ಆ ಸಾಹಸ ಮಾತ್ರ ಮಾಡಬೇಡ. ಯಾಕೆ ನಾನು ಬರ್ಬಾರ್ದ? ನಾನು ಇಲ್ಲಿ ಬರೋದು ನಿಮ್ಗೆ ಇಷ್ಟ ಇಲ್ಲೇನು? ಅದೊಂದು ದೊಡ್ಡ ಕಥೆ. ಆ ಕಥೆಯಿಂದೇ ಒಂದು ದೊಡ್ಡ ವ್ಯಥೆಯಾಗಿದೆ. ಆ ಮನೆಯಲ್ಲಿ ಹೆಣ್ಣೆಂಬ ಕುದಿಯೇ ಇಲ್ಲ. ಹೆಣ್ಣಿಲ್ಲದ ಮನೆ, ಕಣ್ಣಿಲ್ಲದ ಮನಸ್ಸನ ಬಾಳುವೆ ಎರಡೂ ಒಂದೇ. ಆ ಮನೆಯ ಬಾಗಿಲು ತೆಗೆದನೆಂದರೆ ನನ್ನ ಕಣ್ಣಲ್ಲಿ ಕಮ್ಮನಿ ಕಾರಾಕಾರವಾಗಲು ದಯವಿಟ್ಟು ಅವಿಷಯ ಮಾಡೋದು ನನಗೆ. ಅಂದರೆ ನಿಮಗೆ ಅಕ್ಕ ತಂಗಿ ಯಾರಾದ್ರೂ? ಅಕ್ಕಲ್ಲ, ನನ್ನ ಮುತ್ತಿನ ತಂಗಿ. ನಿಮ್ಮ ತಂಗಿಗೆ ಏನಾಯ್ತು? ನಾನು ಕುಡಿದು ಬಿಟ್ಟ ಎದೆ ಹಾಲು ಕುಡಿದು ಚಿಕ್ಕ ವಯಸ್ಸಿನಲ್ಲಿ ತನ್ನ ತಾಯಿಗಳನ್ನು ಕಳೆದುಕೊಂಡು ನಮ್ಮಿಬ್ಬರು ಹಾಗೆಯೇ ಪ್ರೀತಿಸಿ ಒಂದಕ್ಕೆ ಮುಂದೆ ಹೋಗಿ ಪ್ರೇಮಿಸಿ ಗರ್ಭವತಿಯನ್ನಾಗಿ ಮಾಡಿ ಯಾವನೋ ತಲೆ ತಿರುಗ ಮೂಸಿ ನೋಡಿ ಬೀಸಿ ನಡುವಿನ ಬಿಟ್ಟು ಓಡುವುದ ಜಗದೀಶ. ಸುಮಿತ್ರ, ಯಾರು ತಂಗಿ ಮುಡಿ ತುಂಬ ಹೂ ಮುಡಿದುಕೊಂಡು ತಲೆ ತುಂಬ ಮುಸುಕು ಹೊತ್ತುಕೊಂಡು ತನ್ನ ತವರಿನಿಂದ ತನ್ನ ಆಶೀರ್ವಾದ ಪಡೆದು ಗಂಡನ ಮನೆಗೆ ಹೋಗಬೇಕಾಗಿತ್ತು. ಅದೇ ತಂಗಿ ತನ್ನಣ್ಣನ ಮನೆಯ ಬುರಿದು ಮಾಡಿ ಮದುವೆಗೆ ಮುಂಚೆ ಗರ್ಭ ಧರಿಸಿ ಆದ್ರಿಗಿತ್ತಿ ಎಂಬ ಸವಾಲನ್ನು ಈ ಸಮಾಜಕ್ಕೆ ಮುಖ ತೋರಿಸಿದೆ. ನನ್ನ ತಂಗಿಯ ಶಾಪ ಅವರ ಮನೆತನಕ್ಕೆ ತೊಟ್ಟುವುದಿಲ್ಲವೇ? ನಮ್ಮನ್ನು ಸ್ವಾಗತಿಸುವ ತಂಗಿ ಇಲ್ಲ, ಅವಳೇ ಇಲ್ಲದ ಜಾಗದಲ್ಲಿ ನಾನು ಇಲ್ಲ. ದಯವಿಟ್ಟು ಆ ವಿಷಯ ಮಾತ್ರ ನೆನಪಿಟ್ಟುಕೊಳ್ಳಿ. ನನ್ನ ತಂಗಿಯ ಸಾವಿಗೆ ಕಾರಣವಾದ ನಿನ್ನನ್ನು ಅಧಪತನ ಮಾಡದಿದ್ದರೆ ಮಾತುಗಳನ್ನ ನಿಲ್ಲಿಸುವ ವಿಷಯವಾಗಿದ್ದರೆ ನಿಲ್ಲಿಸಬಹುದಾಗಿತ್ತು. ನನ್ನ ಜೀವನದಲ್ಲಿ ನಡೆಯಬಾರದು. ಏನೇ ಆಗಲಿ ಜಗದನ್ನ, ಆದ್ರೆ ತಾವು ಹೇಳಿದ ಮಾತುಗಳನ್ನ ನೀವು ತೋರಿಸ್ಕೊಡ್ತೀರಾ? ನನ್ನ ಪ್ರಾಣವೇ ನಿನಗಾಗಿ ಮೀಸಲು. ನಿನ್ನ ಮಾತೇ ನನಗೆ ವೇದ ವಾಕ್ಯ. ನಿನ್ನ ಜೀವನವನ್ನೇ ಮೀಸಲಾಗಿರಿಸ ಪ್ರೇಯಸಿ ಈ ನಿನ್ನ ಮಾತನ್ನು ನಡೆಸುತ್ತದೆ. ತಡಿ, ಅಕಸ್ಮಾತ್ತಾಗಿ ನನ್ನ ಮಾತು ಮೀರಿ ಏನಾದ್ರೂ ನೀನು ಇದಕ್ಕೆ ಮುಂದೆ ಹೋದ್ರೆ ಖಂಡಿತವಾಗ್ಲೂ ನನ್ನ ಮಾತು ನೆರವೇರಿಸ್ಕೊಡ್ತೀರ ತಾನೆ? ನನ್ನ ಮನೋಧರ್ಮಕ್ಕೆ ವಿರುದ್ಧವಾಗಿ ಸಾಗುವ ಇಚ್ಛೆ ನನಗಿಲ್ಲ. ಅದೇನು ಹೇಳು? ನೋಡಿ, ಮಾನವೀಯತೆಯನ್ನು ಮರೆತು ಮಾನವೀಯತೆಯನ್ನು ಎಲ್ಲವನ್ನು ತೊರೆದು ಹೇಳುವ ಇಚ್ಛೆ ಇಲ್ಲದೆ ಇದ್ರೂ ಕೂಡ ಹೇಳುವಂತ ಪರಿಸ್ಥಿತಿ ಬಂದಿದೆ. ಅದಕ್ಕೋಸ್ಕರ ನನ್ನ ಮಾತನ್ನು ನೀವು ನಡೆಸ್ಕೊಡ್ಬೇಕು. ಕೇಳಬೇಕೆಂದಿರುವುದು ನೇರವಾಗಿ ಕೇಳು. ಆತ್ಮಸಾಕ್ಷಿಯಾಗಿ ನನ್ನ ಎತ್ತವರ ಸಾಕ್ಷಿ
ಏನ್ ಮಾತಾಡ್ತಿದ್ದೀರಾ? ನಿಮ್ಮ ಉದ್ದೇಶವಾದ್ರೂ ಏನು? ದುರುದ್ದೇಶವೇನೂ ಇಲ್ಲ. ಮಾತಿನ ಅರ್ಥ ಹಾಗಾದ್ರೆ ಏನು? ಮಾತಾಡಿದರಾಯ್ತು, ಹೊಡೆದರೂ ನಿನ್ನ ಇಷ್ಟವೇ ನನ್ನ ಇಷ್ಟ. ಕೈ ಹೆಂಚಿಗೆ ವಿರುದ್ಧವಾಗಿ ಸಾಗುವ ಹಕ್ಕು ಯಾರು ಇಲ್ಲ. ನಿಮ್ಮ ಮಾತುಗಳಿಂದ ಸಂತೋಷವಾಯಿತು. ನಿಮಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಲದಿಲ್ಲ. ಸರಿ, ಸರಿ, ಸಮಯವಾಯಿತು. ನಾನಿಲ್ಲಿ ಹೊರಡ್ಲ ಚಲನ. ಬಿರುಗಾಳಿಯಲ್ಲಿ ದೀಪ ಎದುರಾಗಿ ಹಿಡಿಯುವೆ, ಸಿಡಿಲು ಮಿಡಿದ ಹಾಗೆ ಎದುರಾಗಿ ನಡೆಯುವೆ. ಕಡಿವಾಣದಿಲ್ಲದ ಕುದುರೆ ನೀ ನನ್ನ ಪ್ರೇಮ, ಕೈ ಹಿಡಿದು ಹಾಡುವುದು ನೀ ನನ್ನ ಪ್ರಾಣ. ಹೂವಲ್ಲಿ ಮಧುವಿರುವಂತೆ ಮನಸ್ಸಲ್ಲಿ ನೀನು, ಈ ನನ್ನ ಹೃದಯದ ಮಿಡಿತ ಉಸಿರಾಟ ನೀನು.
ಮಗಳೇ